ಹಾಯ್ ಗೈಸ್, ಎಲ್ಲರೂ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಕೃಷ್ಣಾ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಕೃಷ್ಣಾ ನದಿಯು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತದೆ. ಇದು ಒಟ್ಟು ಉದ್ದ 1400 ಕಿಲೋಮೀಟರ್ ಹರಿಯುತ್ತದೆ ಹಾಗೂ ಕರ್ನಾಟಕದಲ್ಲಿ ಒಟ್ಟು 480 ಕಿಲೋಮೀಟರ್ ಹರಿಯುತ್ತದೆ. ಈ ಕೃಷ್ಣಾ ನದಿಯು ಹರಿದು ಬರುವ ರಾಜ್ಯಗಳೆಂದರೆ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ. ಇವಾಗ ನಾನು ತೋರಿಸುತ್ತಿರುವುದು ಕರ್ನಾಟಕ ತೆಲಂಗಾಣ ಬಾರ್ಡರ್ಲಿರುವ ರಾಯಚೂರು ಜಿಲ್ಲೆಯ ಹತ್ರ. ಇದು ಹೀಗೆ ಹರಿದುಕೊಂಡು ಹೋಗಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಥ್ಯಾಂಕ್ ಯು ಗೈಸ್.